ನಮಸ್ಕಾರ. ಈ ದಿನ ವಿಶೇಷವಾಗಿ ಚಳಿಗಾಲದಲ್ಲಿ ಉಂಟಾಗುವಂತಹ ಶೀತ, ಕೆಮ್ಮು, ಜ್ವರ, ನೆಗಡಿ ಈ ಎಲ್ಲದಕ್ಕೂ ವಿಶೇಷವಾಗಿ ಮನೆಯಲ್ಲೇ ಈ ಒಂದು ಮನೆಮದ್ದನ್ನು ತಯಾರಿಸೋದ್ರಿಂದ ನಿಮಗೆ ಹಲವಾರು ಪ್ರಯೋಜನಗಳಿದೆ. ಹಾಗೆಯೇ ನೈಸರ್ಗಿಕವಾಗಿ ಈ ಶೀತದಿಂದ ಪಾರಾಗಬಹುದು. ಜೊತೆಗೆ ಡಯಾಬಿಟಿಸ್ ಹಾಗೆಯೇ ಈ ಒಂದು ಆಥ್ರೈಟಿಸ್ ಇವೆಲ್ಲವೂ ಸಹ ಕಡಿಮೆ ಆಗುತ್ತೆ. ಹಾಗಿದ್ರೆ ಆ ಮನೆಮದ್ದಿಗೆ ಏನೆಲ್ಲ ವಸ್ತುಗಳು ಬೇಕು ಅಂತ ನೋಟ್ ಮಾಡ್ಕೊಳ್ಳಿ. ಮೊದಲಿಗೆ ಚಕ್ಕೆ, ಶುಂಠಿ ಮತ್ತು ತುಳಸಿ ಇದೆಲ್ಲವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು 2 ಲೋಟ ನೀರಿನಷ್ಟು ಆ ಒಂದು ನೀರಿಗೆ ಇಷ್ಟು 3 ಶುಂಠಿ, ಅರ್ಧ ಇಂಚು ಶುಂಠಿ, ಒಂದು ಚಕ್ಕೆ ಹಾಗೆಯೇ ಸ್ವಲ್ಪ ಒಂದು 7 ರಿಂದ 8 ತುಳಸಿ ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಶೋಧಿಸಿ ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ ಸೇವನೆ ಮಾಡುವುದರಿಂದ ನಿಮಗೆ ಶೀತ, ಜ್ವರ, ನೆಗಡಿ, ಕೆಮ್ಮು, ಕಫ ಎಲ್ಲವೂ ಸಹ ಕಡಿಮೆ ಆಗುತ್ತೆ. ಇನ್ನು ತುಳಸಿಯಲ್ಲಿ ಇರುವಂತಹ ವಿಶೇಷವಾದಂತಹ ಪೋಷಕಾಂಶಗಳು ಹಾಗೆಯೇ ವಿಟಮಿನ್ಸ್ಗಳು ನಿಮ್ಮ ದೇಹಕ್ಕೆ ಅಗತ್ಯವಾದಂತಹ ಈ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗೆಯೇ ವಿಟಮಿನ್ ಕೆ, ವಿಟಮಿನ್ ಸಿ, ವಿಟಮಿನ್ ಎ ಸಹ ಇದರಲ್ಲಿ ಹೇರಳವಾಗಿದೆ. ಇನ್ನು ಶುಂಠಿಯು ಸಹ ಅತಿ ಹೇರಳವಾದ ಆ್ಯಂಟಿ ಇನ್ಫ್ಲಮೇಟರಿ ಗುಣವನ್ನು ಹೊಂದಿದೆ. ಇದು ನೋವು ನಿವಾರಕ. ಆಥ್ರೈಟಿಸ್ ಇರುವವರು ಸೇವನೆ ಮಾಡೋದ್ರಿಂದ 1 ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇನ್ನು ಚಕ್ಕೆಯಲ್ಲೂ ಸಹ ವಿಶೇಷವಾದಂತಹ ಔಷಧೀಯ ಗುಣಗಳಿವೆ. ಈ ಔಷಧಿ ಗುಣ ಇರುವಂತಹ ಚಕ್ಕೆಯನ್ನು ಡಯಾಬಿಟಿಸ್ ಇರುವಂಥವರು ಸೇವನೆ ಮಾಡೋದ್ರಿಂದನೂ ಸಹ ಅವ್ರಿಗೆ ಈ ಒಂದು ಶುಗರ್ ಏನಿದೆ ಅದು ಸಹ ಕಂಟ್ರೋಲ್ ಆಗುತ್ತೆ. ನಿಮಗೇನಾದರೂ ಶುಗರ್ ಇದ್ದರೆ ನೀವು ಈ ಒಂದು ಜೇನುತುಪ್ಪವನ್ನು ಸ್ಕಿಪ್ ಮಾಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ವಿಶೇಷವಾಗಿ ಮನೆಯಲ್ಲಿ ಸಿಗುವಂಥ ಈ 3 ವಸ್ತುಗಳನ್ನು ಬಳಸ್ಕೊಂಡು ಹೇಗೆ ಶೀತ, ನೆಗಡಿ, ಕೆಮ್ಮು, ಜ್ವರ, ಡಯಾಬಿಟಿಸ್ ಹಾಗೆಯೇ ಆಥ್ರೈಟಿಸ್ ಹೀಗೆ ಹಲವಾರು ರೋಗಗಳನ್ನು ಹೇಗೆ ಮನೆಯಲ್ಲೇ ಕಡಿಮೆ ಮಾಡ್ಕೊಳ್ಬಹುದು ಅಂತ. ಮತ್ತಷ್ಟು ಇಂತಹದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಪೇಜನ್ನು ಫಾಲೋ ಅಪ್ ಮಾಡಿ. ಧನ್ಯವಾದಗಳು.